ರಾಜಕಾರಣಿಗಳ ಮಾತಾಡಂತ ವೇದಿಕೆ ಇದಲ್ಲ ನಮಗೆ ಜನ ವಿಧಾನಸೌಧದೊಳಗೆ ಕಳಿಸ್ಕೊಟ್ಟಿದ್ದಾರೆ ಅಲ್ಲಿ ಮಾತಾಡಬೇಕು ನಾವು ಆದರೆ ಸಂದರ್ಭ ಇನ್ನ ಬಂದಿಲ್ಲ ನೀವು ಕೂಡ ಲೈರಿ ಸಂಘಟನೆ ಮಾಡಿರಂತದಕ್ಕೆ ಬಂದು ನಿಮ್ಮ ಜೊತೆಯಲ್ಲಿ ನಾವು ಇದ್ದೇವೆ ಅಂತ ಹೇಳಲಿಕ್ಕೆ ನಾನು ಇಲ್ಲಿಗೆ ಬಂದಿದ್ದೇನೆ ನಾನು ಡಿಕೆ ಶಿವಕುಮಾರ್ ಆಗಿ ಇಲ್ಲಿಗೆ ಬಂದಿಲ್ಲ ಈ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟಂತ ಒಬ್ಬ ಪಕ್ಷದ ಅಧ್ಯಕ್ಷನಾಗಿ ನಾನು ಬಂದಿದ್ದೇನೆ ಈ ದೇಶಕ್ಕೆ ರಾಷ್ಟ್ರಧ್ವಜ ತಂದುಕೊಟ್ಟಂತ ಒಬ್ಬ ಪಕ್ಷದ ಅಧ್ಯಕ್ಷನಾಗಿ ಬಂದಿದ್ದೇನೆ ಈ ದೇಶಕ್ಕೆ ಸಂವಿಧಾನ ತಂದುಕೊಟ್ಟಂತ ಒಬ್ಬ ಪಕ್ಷದ ಅಧ್ಯಕ್ಷರಾಗಿ ನಿಮ್ಮ ಮುಂದೆ ನಾನು ಬಂದು ಕೂತಿದ್ದೇನೆ ನಿಮಗೆ ನಿಮ್ಮ ಹೋರಾಟಕ್ಕೆ ಈ ಪಕ್ಷ ನಮ್ಮ ಸಂಪೂರ್ಣವಾದ ಬೆಂಬಲ ಇದೆ ಈ ಒಂದು ಸುತ್ತೋಲೆಯನ್ನ ವಾಪಸ್ ತೆಗೆಯೋರು ಕೂಡ ನಾವು ಹೋರಾಟವನ್ನ ಬದ್ಧವಾಗಿ ನಿಮ್ಮ ಜೊತೆಯಲ್ಲಿ ಇರ್ತೇವೆ ಅಂತ ಹೇಳಲಿಕ್ಕೆ ನಿಮ್ಮ ಮುಂದೆ ನಿಂತಿದ್ದೇನೆ ಇವತ್ತು ಇಷ್ಟು ಜನ ನಾವೆಲ್ಲ ಸೇರಿದ್ದೀವಿ ಎಷ್ಟೋ ಭಾಷೆ ಅಲ್ಲ ಒಂದು ಭಾಷೆ ಕನ್ನಡ ಭಾಷೆ ಎಷ್ಟೋ ಪಕ್ಷಗಳು ಧರ್ಮ ಜಾತಿ ವಿವಿಧ ರೀತಿಯಲ್ಲಿ ಭಿನ್ನಾಭಿಪ್ರಾಯ ಇದ್ದರೂ ಕೂಡ ನಮ್ಮ ರಾಷ್ಟ್ರ ಧ್ವಜ ನಮ್ಮ ಕನ್ನಡದ ಜೊತೆಯಲ್ಲಿ ನಾವು ಕೂತಿದ್ದೇವೆ ನನಗೆ ಈ ಒಂದು ಸಮಾರಂಭ ನೋಡಿದ್ರೆ ಪುರಂದರದಾಸರದು ಒಂದು ಮಾತು ನನಗೆ ನೆನಪತ್ತು ಇದು ಭಾಗ್ಯ ಇದು ಭಾಗ್ಯ ಇದು ಭಾಗ್ಯ ವಯ್ಯ ಪದ್ಮನಾಭನ ಪಾದ ಭಜನೆ ಪರಮಸುಖವಯ್ಯ ಅಂತೇಳಿ ಹಂಗೆ ಇವತ್ತು ಇಂಥ ಒಂದು ಪವಿತ್ರವಾದಂತಹ ಸಭೆಯಲ್ಲಿ ಸೇರಿಕೊಂಡು ನಾವೆಲ್ಲ ಪಾಲ್ಗೊಂಡಿದ್ದೀವಲ್ಲ ಇದು ನಮ್ಮ ಭಾಗ್ಯ ನಮ್ಮ ಭಾಗ್ಯ ನಮ್ಮ ಭಾಗ್ಯ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ